publish PARC, the Creative School, School for Quality and Innovative Education. I Light Industry, AAC Blocks. Construct your dream home with quality products. So Home Electronics, Home Appliance, Furniture. MLA शरणु सालगर के लगाए गए 29% कमीशन के आरोप को ब्लॉक कांग्रेस प्रेसिडेंट नीलकंठ राठौड़ ने बेबुनियाद और झूठा बताया। अस्सलाम वालेकुम, आदाब, बीके न्यूज में आपका स्वागत। मैं सैयद अकबर अली और आप देख रहे हैं बीके न्यूज। MLA शरणु सालगर ने हाल ही में तालुका पंचायत ऑफिसर पर महात्मा गांधी नरेगा उद्योग खातरी योजना में 29% कमीशन लेने का आरोप लगाया था, जिसको लेकर ब्लॉक कांग्रेस प्रेसिडेंट नीलकंठ राठौड़ ने दिया बड़ा बयान और MLA शरणु सालगर को कहा कि 29 कमीशन का जो आरोप आपने लगाया है वो झूठा और बेबुनियाद है। ब्लॉक कांग्रेस प्रेसिडेंट नीलकंठ राठौड़ ने अपने घर पर प्रेस कॉन्फ्रेंस कर बताया कि MLA शरणु सालगर ने कांग्रेस सरकार पर आरोप लगाने से पहले सोचना चाहिए था कि महात्मा गांधी नरेगा उद्योग खातिर योजना पर गुत्तेदार काम नहीं करते, ये योजना में सिर्फ मजदूर ही काम करते हैं, और कहा कि ये भ्रष्टाचार कैसे हो सकता है, यहाँ पर तो कांग्रेस की सरकार नहीं है, और कहा कि BJP की सरकार थी उस वक्त तो चल रहे भ्रष्टाचार के बारे में तालुका पंचायत राज मिनिस्टर से शिकायत कर सकते थे और ऑफिसर पर कार्रवाई की जा सकती थी, लेकिन BJP सत्ता में थी उस वक्त तो MLA शरणु सालगर हाथ पर हाथ रखे बैठे रहे, और आज कांग्रेस की सरकार आई तो आरोप लगा रहे हैं और कहा कि तालुका पंचायत और ग्राम पंचायत में काम कर KR के गिरी सिल्क एंड सारी ठाकुर ट्रेडर्स डीलर्स इन स्टील सीमेंट एंड बिल्डिंग मटेरियल प्रशांत मोबाइल्स इलेक्ट्रॉनिक्स एंड होम अप्लायंस पंचायत में काम करने वाले ऑफिसर BJP सरकार के टाइम आए हुए हैं और MLA को पता होना चाहिए कि वो ईमानदार हैं या भ्रष्टाचारी, और साथ ये भी कहा कि रूरल डेवलपमेंट और पंचायत राज डिपार्टमेंट मिनिस्टर प्रियंक खरगे का नाम लेना कांग्रेस सरकार पर आरोप लगाना ठीक नहीं है, और कहा कि शरणु सालगर के लगाए गए आरोप को कांग्रेस सरकार खंडन करती है। तालुक पंचायत KDP सभेले शासक मान्य श्री शरणु सालगर और तालुक पंचायत महात्मा गांधी ग्रामीण उद्योग भरोसे योजना अडियल्लि 29% ತಗೋತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಈ ಆರೋಪಕ್ಕೆ ನಾನು ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆ ग्वालियर कट पीस सेंटर लिलियन और कॉटन कट पीस भी यहां पर मिलता है। कैलाश मोटर्स दीपावली फेस्टिवल बम्पर ऑफर साई मोबाइल ऑल मोबाइल्स अवेलेबल हियर आरोप ಅಧಿಕಾರಿಗಳ ಮೇಲೆ ಮಾಡಿದ್ದಾರೆ. ನಾನು ಮಾನ್ಯ ಶಾಸಕರಿಗೆ ಕೇಳಲಿಕ್ಕೆ ಬಯಸ್ತೇನೆ, ತಾವು ಈ ಕ್ಷೇತ್ರದ ಶಾಸಕರು, ಇವತ್ತಿನ ದಿವಸ ಸುಮಾರು ತಾವು ಶಾಸಕರಾಗಿನಿಂದ ಇಲ್ಲಿಯವರೆಗೆ ಈ ಉದ್ಯೋಗ ಖಾತ್ರಿಯಲ್ಲಿ 29% ತಗೋತಾ ಇರೋದನ್ನು ತಾವು ಸುಮಾರು 2.5-3 ವರ್ಷ ಆಗಲಿಕ್ಕೆ ಬಂತು ತಾವು ಶಾಸಕರಾಗಿ, ತಮ್ಮ ಗಮನಕ್ಕೆ ಭಾಳಷ್ಟು ತಡಮಾಡಿ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಇದು ನಿಮ್ಮ ಅಸಹಾಯಕತೆಯೋ ಏನೋ ನನಗೆ ಗೊತ್ತಿಲ್ಲ, ಆದರೆ ತಾವು ಈ ವಿಷಯವನ್ನು ನಮ್ಮ ಕಾಂಗ್ರೆಸ್ ಸರ್ಕಾರದ ಬಂದ ಮೇಲೆ ತಾವು ಈ ಆರೋಪವನ್ನು ಬಹಿರಂಗಪಡಿಸಿದ್ದೀರಿ. ಆದರೆ ನಾನು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ ಮಾನ್ಯ ಶಾಸಕರೇ, ತಮ್ಮದೇ ಆದಂಥ ಸರ್ಕಾರ ಇತ್ತು, ತಾವು ಹೇಳಿದಿರಿ, ಒಂದು ಸಂದರ್ಭದಲ್ಲಿ ನೋಡಿದೆ ನಾನು ಕಾಂಗ್ರೆಸ್ ಸರ್ಕಾರ ಕೆಟ್ಟ ಹೆಸರು ಬರ್ತದೆ, RDPR ಮಿನಿಸ್ಟರ್ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರಿಗೆ ಕೆಟ್ಟ ಹೆಸರು ಬರ್ತದೆ ಅಂತ. ಮಾನ್ಯ ಶಾಸಕರೇ, ನಿಮ್ಗೆ ಕೇಳಲಿಕ್ಕೆ ಬಯಸ್ತೇನೆ, ತಮ್ಮದೇ ಆದಂಥ ಸರ್ಕಾರ ಇತ್ತು, ತಾವು ಆ ಸರ್ಕಾರದಲ್ಲಿ ಶಾಸಕರಾಗಿದ್ದೀರಿ, ತಾವು ಅಂದಿನ RDPR ಮಿನಿಸ್ಟರ್ ಆಗಿರ್ತಕ್ಕಂಥ ಈಶ್ವರಪ್ಪನವರಿಗೆ, ಮಾನ್ಯ ಈಶ್ವರಪ್ಪನವರಿಗೆ ಈ ವಿಷಯವನ್ನು ಪ್ರಸ್ತಾಪಿಸಬಹುದಾಗಿತ್ತಲ್ಲ, ಮತ್ತು ಅಂದಿನ ಸರ್ಕಾರದಲ್ಲಿ ತಾವು ಹೇಳಿದಿರಿ ಒಂದು ಕಡೆ, ನಾನು ಬರುವ ತಿಂಗಳಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತೀವಂತೆ. ತಮ್ಮ ಸರ್ಕಾರದಲ್ಲಿ ಅಧಿವೇಶನ ನಡೀಲಿಲ್ವಾ? ಅಂದಿನ ಅಧಿವೇಶನದಲ್ಲಿ ಈ ವಿಷಯವನ್ನು ಯಾಕೆ ನೀವು ಬಹಿರಂಗಪಡಿಸಬಾರ್ದಾಗಿತ್ತು? ತಾವೇ ಶಾಸಕರಾಗಿ ಇದು ಅಲ್ಲಿ ತಾಲೂಕು ಪಂಚಾಯತ್ನಲ್ಲಿ ಇವತ್ತಿನ ದಿವಸ ಅಲ್ಲಿ ಯಾವುದೇ ಎಲೆಕ್ಟೆಡ್ ಬಾಡಿ ಇಲ್ಲ, ಚುನಾಯಿತ ಪ್ರತಿನಿಧಿಗಳಿಲ್ಲ, ಅಲ್ಲಿ ತಾಲೂಕು ಪಂಚಾಯತ್ಗೆ ಅಧ್ಯಕ್ಷರಿಲ್ಲ, ತಾವೇ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತಿಯ ತಾವೇ ಎಲ್ಲ ಕಾರ್ಯಕಲಾಪಗಳನ್ನು ತಾವೇ ಮಾಡ್ತಾಯಿದ್ದೀರಿ, ಕ್ರಿಯಾ ಯೋಜನೆಗಳನ್ನು ತಾವೇ ಮಾಡ್ತಾಯಿದ್ದೀರಿ, ಮತ್ತು ಈ ಉದ್ಯೋಗ ಭರವಸೆ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಸ್ಕೀಮ್ ಏನಿದೆ ಇದು ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ಮುಖಾಂತರ.
ತಾವು ಒಂದು ಕಡೆ ಹೇಳಿದಿರಿ ನಾನು ನಿಮಗೆ ಈ ರಾಷ್ಟ್ರಪಿತ ಮಹಾತ್ಮಾ ಗಾಂಧೀಜಿಯವ್ರ ಬಗ್ಗೆ ತಾವು ಭಾಳ ಪ್ರಶಂಸೆ ಮಾಡಿದ್ದೀರಿ, ಆ ಸ್ಕೀಮಿನ ಬಗ್ಗೆನೂ ತಾವು ಭಾಳಷ್ಟು ಪ್ರಶಂಸೆ ಮಾಡಿದ್ದೀರಿ. ನಾನು ಕೇಳಲಿಕ್ಕೆ ಬಯಸ್ತೇನೆ, ಈ ಸ್ಕೀಮನ್ನು ಈ ಯೋಜನೆಯನ್ನು ಯಾರ ಸರ್ಕಾರದಲ್ಲಿ ಆಗಿದೆ ಅಂತ ತಾವು ಪ್ರಸ್ತಾಪ ಮಾಡಿಲ್ಲ. ಮಾನ್ಯ ಶಾಸಕರೇ, ಈ ಯೋಜನೆಯನ್ನು ಗ್ಯಾರಂಟಿ ಸ್ಕೀಮನ್ನು ಉದ್ಯೋಗ ಖಾತ್ರಿ ಗ್ಯಾರಂಟಿ ಸ್ಕೀಮನ್ನು ಅಂದಿನ ಪ್ರಧಾನಮಂತ್ರಿಗಳು ಆದಂಥ ಸನ್ಮಾನ್ಯ ಡಾಕ್ಟರ್ ಮನಮೋಹನ್ ಸಿಂಗ್ರು ಪ್ರಧಾನಮಂತ್ರಿಯಾಗಿದ್ದಾಗ ಈ ಯೋಜನೆಯನ್ನು ಪ್ರಾರಂಭಿಕ 40,000 ಕೋಟಿಗಳಿಂದ ಪ್ರಾರಂಭಿಕ ಅನುದಾನವನ್ನು ಕೊಟ್ಟು ಇಡೀ ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿದ್ದಾರೆ. ನಾನು ಹೇಳಲಿಕ್ಕೆ ಬಯಸ್ತೇನೆ, ತಾವು ಶಾಸಕರಾಗಿ ಆ ಸಭೆಯಲ್ಲಿ ತಾವು ಭಾಳ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದಿರಿ. ತಾವು ಈ ಕ್ಷೇತ್ರದ ಬಗ್ಗೆ ಭಾಳಷ್ಟು ಬರಗಾಲದ ಬಗ್ಗೆ ಹೇಳಿದಿರಿ, ಇನ್ನಿತರ ವಿಷಯಗಳ ಬಗ್ಗೆ ಹೇಳಿದಿರಿ, ಭಾಳ ಬಡವರಿದ್ದಾರೆ ಅಂತ ಹೇಳಿದಿರಿ. ಆದರೆ ಒಂದು ಈ 29% ನಿಮಗೆ ಹೊರಗೆ ತೆಗಿಲಿಕ್ಕೆ ಸುಮಾರು 2.5 ವರ್ಷ ಶಾಸಕರಾಗಿದ ನಂತರ ಈ ವಿಷಯ ತಮಗೆ ತಾವು ಬಹಿರಂಗಪಡಿಸ್ತಾ ಇದ್ದರಿಂದ ಇದರಿಂದ ಏನು ಗೊತ್ತಾಗ್ತದೆ ಅಂದರೆ, ಸುಮಾರು 2.5-3 ವರ್ಷ ನಾವು 29% ತಾವು ಹೊರತೆಗೆಯಲಿಕ್ಕೆ ಬೇಕಾಗಿದೆ ನಿಮಗೆ. ಮತ್ತು ಈ ಬಸವ ಕಲ್ಯಾಣ ಕ್ಷೇತ್ರದ ಪ್ರಗತಿ ಹೆಂಗಾಗ್ತದೆ ತಮಗೆ ಇಷ್ಟೇ ಮಾಹಿತಿ ಇಲ್ಲ. ಮತ್ತು ಅಧಿಕಾರಿಗಳು ನಿಮ್ಮ ಸರ್ಕಾರದಲ್ಲಿ ಬಂದಿರತಕ್ಕಂಥ ಅಧಿಕಾರಿಗಳು, ಇವತ್ತು ತಾಲೂಕು ಪಂಚಾಯತ್ ಇಒ ಇರ್ಬೋದು, ನಮ್ಮ ಸರ್ಕಾರ ಬಂದ ಮೇಲೆ ತಾಲೂಕು ಪಂಚಾಯತ್ ಇಒ ನಮ್ಮ ಸರ್ಕಾರದಲ್ಲಿ ವರ್ಗಾವಣೆಯಾಗಿಲ್ಲ. ತಮ್ಮದೇ ಆದಂಥ ತಾವು ತಂದಿರತಕ್ಕಂಥ ತಮ್ಮ ಸರ್ಕಾರದಲ್ಲಿ ಬಂದಿರತಕ್ಕಂಥ ಅಧಿಕಾರಿಗಳು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ತಾವು ಅವರನ್ನ ವಿಶ್ವಾಸಕ್ಕೆ ತಾವು ಅವರು ದಕ್ಷರೋ ಪ್ರಾಮಾಣಿಕರೋ ಅನ್ನೋದನ್ನು ಗುರುತಿಸದೆ ತಮ್ಮ ಸರ್ಕಾರದಲ್ಲಿ ತಾವೇ ಆ ಅಧಿಕಾರಿಗಳನ್ನ ತಾಲೂಕು ಪಂಚಾಯತಿಗೆ ತಂದಿದ್ದೀರಿ. ಮತ್ತು ಈಗ ನಮ್ಮ ಸರ್ಕಾರ ಬಂದ ಮೇಲೆ ಇದನ್ನು ನಮ್ಮ RDPR ಮಿನಿಸ್ಟ್ರಿಗೆ ಮತ್ತು RDPR ಮಿನಿಸ್ಟರ್ ನಮ್ಮ ಸನ್ಮಾನ್ಯ ಶ್ರೀ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಅವರು ಭಾಳ ದಕ್ಷ ಆಡಳಿತಗಾರರು. ಇಡೀ ಕಳೆದ ಸರ್ಕಾರದಲ್ಲಿ ಭಾರತೀಯ ಜನತಾ ಪಕ್ಷದ ಅನೇಕ ಹಗರಣಗಳನ್ನು ಹೊರಗೆ ತೆಗಿರ್ತಕ್ಕಂಥ ಕೆಲಸ ಮಾಡಿದವರು ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರು. ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಇದು ಕೆಟ್ಟ ಹೆಸರು ಬರ್ತದೆ. ಕೆಟ್ಟ ಹೆಸರು ನೀವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ನಮ್ಮ ಸರ್ಕಾರದಲ್ಲಿ ನಮ್ಮ ಸಚಿವರಿಗೆ ನೀವು ಕೆಟ್ಟ ಹೆಸರು ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ಈ ವಿಷಯ ನಿಮ್ಗೆ 3 ವರ್ಷ ನೀವು ಶಾಸಕರಾದರೂ ನಿಮ್ಗೆ ಗೊತ್ತಿರಲಿಲ್ಲ. ನಮ್ಮ ಸರ್ಕಾರದಲ್ಲೇ ಇದನ್ನು 29% ನಡೀತಾ ಇದೆ ಅಂತಂದರೆ ಇದರ ಅರ್ಥ ಏನು? ಇದು ಪೊಲಿಟಿಕಲ್ ಗಿಮಿಕ್ ಅಲ್ವಾ? ಇದನ್ನು ನಾವು ಕಾಂಗ್ರೆಸ್ ಪಕ್ಷ ಖಂಡಿಸ್ತೇವೆ. ನಿಮ್ಮ ಸರ್ಕಾರದಲ್ಲಿ ಮಾಡಬೇಕಾದಂಥ ಕೆಲಸಗಳನ್ನು ಈಗ ನಮ್ಮ ಸರ್ಕಾರದಲ್ಲಿ ಬಂದು ತಾವು ಪ್ರಸ್ತಾಪ ಮಾಡ್ತಾ ಇದ್ದೀರಿ. ನಿಮ್ಗೆ ಅಧಿವೇಶನ ಇರಲಿಲ್ವಾ? ನಿಮ್ಮ ಸರ್ಕಾರದಲ್ಲಿ ಅಧಿವೇಶನ ನಡೆಯಲಿಲ್ಲ. ಮತ್ತು ಈ ವಿಷಯವನ್ನು ಪ್ರಸ್ತಾಪ ಮಾಡಬೇಕಾಗಿತ್ತು. ಈಗ ಮುಂದಿನ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡ್ತೀನಿ ಅಂತ ಹೇಳ್ತೀರಿ. ಅಲ್ಲಿ ಅವಾಗ RDPR ಮಿನಿಸ್ಟರ್ ಆಗಿರ್ತಕ್ಕಂಥ ಸನ್ಮಾನ್ ಶ್ರೀ ಈಶ್ವರಪ್ಪನವರಿದ್ದರು, ಅವಾಗ ಪ್ರಸ್ತಾಪ ಮಾಡಬೇಕಾಗಿತ್ತು. ಈ ಸಂದರ್ಭ ಈಗೇನು ತಾವು KDP ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೀರಿ ಉದ್ಯೋಗ ಖಾತ್ರಿ ಲಂಚಾವತಾರದ ಬಗ್ಗೆ, ಇದನ್ನು ನಾನು ಈ ಸಂದರ್ಭವನ್ನು ಖಂಡಿಸ್ತಾ ಇದ್ದೀನಿ. ಈ ಸಂದರ್ಭ ತಮ್ಮ ಕಾಲಾವಧಿಯಲ್ಲಿ ಸಮರ್ಥನೆ ಮಾಡಿಕೊಂಡು ಈಗ ನಮ್ಮ ಸರ್ಕಾರ ಬಂದಿದೆ, ಇದಕ್ಕೇನೋ ತಪ್ಪು ಸಂದೇಶ ಕಳಿಸೋಣ, ಜನರಲ್ಲಿ ಒಂದು ತಪ್ಪು ಭಾವನೆ ಮೂಡಿಸ್ಬೇಕು ಅಂತ ತಾವೇನು ಪ್ರಯತ್ನ ಮಾಡ್ತಾ ಇದ್ದೀರಿ, ಇದನ್ನು ನಾನು ಖಂಡಿಸ್ತೇನೆ. ಮಾನ್ಯ ಶಾಸಕರೇ, ತಾವು ಈ ತಾಲೂಕಿನ ಸಂಪೂರ್ಣ ಅಧಿಕಾರ ಉಳ್ಳಂಥವ್ರು. ನಿಮಗೆ ಈ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಗ್ರಾಮ ಪಂಚಾಯತಿಯೇ ಇದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದೆ. ಇದು ನಮ್ಮ ಕೇಂದ್ರದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಂಪ್ಲಿಮೆಂಟ್ ಮಾಡಿದೆ. ಕಾಂಗ್ರೆಸ್ ತಾವು ಹೇಳಿದಿರಿ, ಭಾಳ ಪ್ರಶಂಸೆ ಮಾಡಿದಿರಿ ಸ್ಕೀಮ್ ಬಗ್ಗೆ, ಆದರೆ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಂತ ಹೇಳಿಲ್ಲ. ಇದನ್ನೇ ತಾವು ಮೋದಿಯವರ ಸರ್ಕಾರ ಮಾಡಿದರೆ ಮತ್ತಷ್ಟು ಇನ್ನೊಂದು ಸಾಕಷ್ಟು ಅದನ್ನು ಮತ್ತೆ ವಿಸ್ತಾರ ಮಾಡಿ ಹೇಳಲಿಕ್ಕೆ ಬಯಸ್ತಿದ್ರಿ. ಆದರೆ ಕಾಂಗ್ರೆಸ್ ಮಾಡಿದ್ರಿಂದ ತಾವು ಇಷ್ಟೆಲ್ಲ ಕಾಂಗ್ರೆಸ್ ಸರ್ಕಾರದ ಹೆಸರು ಹೇಳದೇನೆ ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ ತಾವು ಸುದೀರ್ಘವಾಗಿ ಮಾತಾಡಿದಿರಿ. ಇನ್ನೂ ಬರಗಾಲ ಇದೆ ಅಂತ ಹೇಳಿದಿರಿ, ಬರಗಾಲ ಇದೆ ಭಾಳ. ಇದರಲ್ಲಿ ನಾನು ನಿಮ್ಗೆ ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ ಮಾನ್ಯ ಶಾಸಕರೇ, ಇದು ಗುತ್ತಿಗೆದಾರ ಅಂತ ಪ್ರಶ್ನೆನೇ ಬರೋದಿಲ್ಲ. ಇದು ಕಂಪ್ಲೀಟ್ ಜಾಬ್ ಓರಿಯೆಂಟೆಡ್ ಸ್ಕೀಮ್. ಇದು ಇಲ್ಲಿ 60% ಲೇಬರ್ ಓರಿಯೆಂಟ್ ಹೋಗುತ್ತೆ ಮತ್ತು 40% ಮಟೀರಿಯಲ್ ಬಿಲ್ ಆಗುತ್ತೆ. ಡೈಲಿ ಪ್ರತಿ ಹೆಣ್ಮಕ್ಕಳಿಗೆ 316 ರೂಪಾಯಿ ಕೂಲಿ ಕೊಡ್ತದೆ. ಗಂಡಸರಿಗೂ ಮತ್ತು ಹೆಣ್ಮಕ್ಕಳಿಗೂ ಕೂಡ ಈಕ್ವಲ್ ಇಲ್ಲಿ ಅವರಿಗೆ ಡೈಲಿ ವೇಜಸ್ ಹಣ ಸಿಗ್ತದೆ. ಮತ್ತು ಇದರಲ್ಲಿ ನಾನು ಹೇಳಲಿಕ್ಕೆ ಬಯಸೋದೇನೆಂದರೆ, ತಾವು ಅನೇಕ ಸಲ ಪ್ರಿಯಾಂಕ್ ಖರ್ಗೆ ಅವ್ರ ಹೆಸರು ಕೆಟ್ಟದಾಗ್ತದೆ, ಸರ್ಕಾರದ ಹೆಸರು ಕೆಟ್ಟದಾಗ್ತದೆ,
ನಿಮ್ಮ ಸರ್ಕಾರದಲ್ಲಿ ಸಮರ್ಥನೆ ಮಾಡಿಕೊಂಡು ಈ ಲಂಚಾವತಾರವನ್ನು 29% ನಿಮ್ಮ ಸರ್ಕಾರದಲ್ಲಿ ಸಮರ್ಥನೆ ಮಾಡಿಕೊಂಡು ನಮ್ಮ ಸರ್ಕಾರದಲ್ಲಿ ಇದನ್ನು ಪ್ರಸ್ತಾಪಿಸಿರುವುದಕ್ಕೆ ನಾನು ಇದನ್ನು ಖಂಡಿಸ್ತಾ ಇದ್ದೇನೆ. ಇದನ್ನು ತಾವು ಶಾಸಕರಾಗಿ ಇದನ್ನು ಕಡಿಮೆ ಮಾಡಬಹುದಾಗಿತ್ತು, ಅಥವಾ ಇದನ್ನು ಹೋಗಲಾಡಿಸಲಿಕ್ಕೆ ನಾವು ಕೂಡ ಕೈ ಜೋಡಿಸ್ತೇವೆ ನಿಮ್ಮ ಜೊತೆಗೆ. ಈ ಲಂಚಾವತಾರವನ್ನು ಕಡಿಮೆ ಮಾಡಲಿಕ್ಕೆ ಅಥವಾ ಅದನ್ನು ಹೋಗಲಾಡಿಸಲಿಕ್ಕೆ ನಾವು ಕೂಡ ವಿರೋಧ ಪಕ್ಷದ ಬಸವಕಲ್ಯಾಣದಲ್ಲಿ ನಾವು ವಿರೋಧ ಪಕ್ಷದವರು. ನಮ್ಮ ಸರ್ಕಾರ ರಾಜ್ಯ ಸರ್ಕಾರ ಇದ್ದರೂ ಸಹಿತ ನೀವು ಇಲ್ಲಿ ಶಾಸಕರಾಗಿದ್ದಕ್ಕಾಗಿ ನಾವು ತಮಗೆ ಸಂಪೂರ್ಣ ಅಧಿಕಾರ ಇಟ್ಕೊಂಡು ತಾವೊಬ್ಬ ಎಲ್ಲ ಸಂಸ್ಥೆಗಳ ಎಲ್ಲ ಪಂಚಾಯತ್ ರಾಜ್ ಸಂಸ್ಥೆಗಳ ಮುಖ್ಯಸ್ಥರಾಗಿ ತಾವು ಒಂದು ಸಭೆಯಲ್ಲಿ ಈ ಥರ ನೀವು ಇದನ್ನು ಅಸಹಾಯಕತೆಯನ್ನು ವ್ಯಕ್ತಪಡಿಸೋದನ್ನು ನಾನು ಇನ್ನೊಮ್ಮೆ ಖಂಡಿಸ್ತೇನೆ.